ಬದಲಿಗೆ ಸಿದ್ದರಾಮಯ್ಯ ಸಿಎಂ ಅಲ್ಲ ಅಂತ ಕಾಣುತ್ತೆ, ಬದಲಿಗೆ ಬೊಮ್ಮಾಯಿ ಅವರೇ ಸಿಎಂ ಅಂತ ಕಾಣುತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀವಿ ಅಂತಂದ್ರೆ, ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನದಲ್ಲಿ ಎಡವಟ್ಟನ್ನ ಮಾಡಲಾಗಿದೆ. ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ರಾರಾಜಿಸ್ತಾ ಇದೆ ಬೊಮ್ಮಾಯಿ ಅವರ ಫೋಟೋ. ಫ್ಲೆಕ್ಸ್ ಒಂದರಲ್ಲಿ ಸಿಎಂ ಬೊಮ್ಮಾಯಿ ಅಂತ ಫೋಟೋ ಅಳವಡಿಕೆ ಮಾಡಲಾಗಿದೆ. ಹಳೇ ಫ್ಲೆಕ್ಸ್ ಅನ್ನ ತೆರವುಗೊಳಿಸದೆ ಬೇಜವಾಬ್ದಾರಿಯನ್ನ ತೋರಿಸ್ತಾ ಇದ್ದಾರೆ ಅಧಿಕಾರಿಗಳು. ತೀರ್ಥಹಳ್ಳಿ ಪಿಡಬ್ಲ್ಯೂಡಿ ಕಚೇರಿ ಆವರಣದಲ್ಲಿ ಇರುವಂತ ಹೋಲ್ಡಿಂಗ್ ಇಲ್ಲೇ ನೀವು ಅರ್ಥ ಮಾಡ್ಕೊಬಿಡಿ, ನಮ್ಮ ಅಧಿಕಾರಿಗಳು ಅದ ಎಷ್ಟು ಸೋಂಬೇರಿಗಳು ಅಂತ. ಅವರ ಆಫೀಸಿಗೆ ಬರೋದೇ ದೊಡ್ಡ ವಿಚಾರ ಅಂತ ಕಾಣುತ್ತೆ. ಬಂದ ಮೇಲೆ ಅಲ್ಲಿ ಕೂತು ಅಲ್ಲಿಂದ ವಾಪಸ್ ಮನೆಗೆ ಹೋಗೋದೇ ದೊಡ್ಡ ವಿಚಾರ. ಇನ್ನು ಆಫೀಸ್ ಮುಂದೆ ಇರೋದು, ಆಫೀಸ್ ಒಳಗಿರೋದು, ಆಫೀಸ್ ಅಲ್ಲಿ ಪಕ್ಕದಲ್ಲಿ ಆಗ್ತಿರೋದು, ಸಮಾಜದಲ್ಲಿ ಆಗ್ತಿರೋದು, ರಾಜ್ಯದಲ್ಲಿ ಆಗ್ತಿರೋದು, ದೇಶದಲ್ಲಿ ಆಗ್ತಾ ಇರೋದು ಹೆಂಗ್ ಗೊತ್ತಾಗುತ್ತೆ? ಅಪ್ಪ ಅವರಿಗೆ ಅವರ ಜೀವನನೇ ಕಷ್ಟ. ಬೆಳಿಗ್ಗೆ ಏಳಬೇಕು, ಬರಬೇಕು, ಎಷ್ಟು ಕೆಲಸ ಪಾಪ ಅವರಿಗೆ. ನೋಡಿ, ಇದು ಅಧಿಕಾರಿಗಳ ನಿರ್ಲಕ್ಷ್ಯ. ಈ ಸರ್ಕಾರಿ ಕಚೇರಿಗಳಲ್ಲಿ ಎಷ್ಟು ಆಕ್ಟಿವ್ ಇರಬೇಕು, ಹೇಗೆ ಅವರ ಕೆಲಸವನ್ನು ಮಾಡಬೇಕು ಅನ್ನೋದೇ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಯಾರೋ ಯಾವಾಗಲೂ ಒಂದು ಫ್ಲೆಕ್ಸ್ ಹಾಕಿದ್ದಾರೆ, ಅದಿನ್ನೂ ಮಳೆಗೆ ಚಳಿಗೆ ಬಿಸಿಲಿಗೆ ಎಲ್ಲ ಒಣಗಿ ಅದು ಬಿದ್ದು ಹೋದ ಮೇಲೆ ಇವರು ಇನ್ನೊಂದು ಹೊಸದು ಹಾಕೋದು. ನಾವು ಆಕ್ಟಿವ್ ಆಗಬೇಕು, ಹೊಸ ಸಿ ಎಂ ಬಂದಿದ್ದಾರೆ, ಚೇಂಜ್ ಮಾಡಬೇಕು. ಇದು ಕೇವಲ ಸಿ ಎಂ ವಿಚಾರಕ್ಕೆ ಅಂತ ಮಾತ್ರ ಹೇಳ್ತಾ ಇರೋದಲ್ಲ, ಅಧಿಕಾರಿಗಳು ಎಲ್ಲದರಲ್ಲೂ ಇದೇ ಥರದ ನಿರ್ಲಕ್ಷ್ಯ. ಇದು ಎಲ್ರಿಗೂ ಎದ್ದು ಕಾಣ್ತಾ ಇದೆ ಅಷ್ಟೇ. ನೋಡಿ, ಎಂಥ ಬೇಜವಾಬ್ದಾರಿತನ ಅಂತ. ಸಿ ಎಂ ಸಿದ್ದರಾಮಯ್ಯನವರಾಗಿ ಎಷ್ಟು ತಿಂಗಳಾಯಿತು, ಇವರಿಗಿನ್ನೂ ಅದು ಗೊತ್ತೇ ಇಲ್ಲ, ಅಪ್ಡೇಟೇ ಆಗಿಲ್ಲ, ಫಾಲೋಅಪ್ಪೇ ಮಾಡಲ್ಲ ಅಂತ ಅನ್ಸುತ್ತೆ, ನ್ಯೂಸೇ ನೋಡಲ್ಲ ಅಂತ ಅನ್ಸುತ್ತೆ, ಅಥವಾ ರಾಜ್ಯದಲ್ಲಿ ಏನಾಗ್ತಿದೆ ಅನ್ನೋದೇ ಗೊತ್ತಾಗಲ್ಲ ಅಂತ ಅನ್ಸುತ್ತೆ, ಅಥವಾ ಅವರು ಈ ರಾಜ್ಯದಲ್ಲಿ ಇರಬೇಕಾದವರು ಬೇರೆ ರಾಜ್ಯದವರು ಅಥವಾ ಈ ದೇಶದ ಪ್ರಜೆಗಳು ಅಥವಾ ಬೇರೆ ದೇಶದ ಪ್ರಜೆಗಳು ಒಂದು ಗೊತ್ತಾಗ್ತಿಲ್ಲ. ಏನು ಫ್ಲೆಕ್ಸ್ ತಾನೇ, ಇರಲಿ ಬಿಡಿ, ಏನಾಗಬೇಕು, ಏನಾಗ್ಬಿಡುತ್ತೆ ಅದರಲ್ಲಿ ಅನ್ನೋ ಥರದ್ದು ವರ್ತನೆ. ಕೆಲವ್ರಿಗೆ ಏನು ಮಾಡೋಕ್ಕಾಗಲ್ಲ, ನೀವು ತಪ್ಪು ಮಾಡ್ತಿದ್ದೀರಾ ಅಂತ ಹೇಳಿದ್ರೂ ಮಾಡಿದ್ದೇ ಸರಿ ಅನ್ನೋ ರೀತಿಯಾದಂಥ ವಾದ ಇರುತ್ತೆ. ಈ ಅಧಿಕಾರಿಗಳದ್ದು ಅದೇ ಕತೆ, ಹೇಳಿ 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 ಸಾಕಾಗಿ ಹೋಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಪುರ್ದಾಳ್. ನವೀನ್, ಅಲ್ಲಿನ ತೀರ್ಥಹಳ್ಳಿಯ ಅಧಿಕಾರಿಗಳು ಇದೇ ರಾಜ್ಯದವರ ಅಥವಾ ಬೇರೆ ಕಡೆಯವರ? ಹೌದು, ಪ್ರಮುಖವಾಗಿ ಸರ್ಕಾರ ಪರವಾಗಿ ಈಗಾಗಲೇ ಕೆಲವು ತಿಳಿದವರಾದ್ರೂ ಕೂಡ ಅಧಿಕಾರಿಗಳು ಇನ್ನೂ ಕೂಡ ಅಂದ್ರೆ ಅಧಿಕಾರಿಗಳು ಅಪ್ಡೇಟ್ ಆಗೋದ್ರ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕೂಡ ಇರೋದು. ಪ್ರಮುಖವಾಗಿ ಶಿವಮೊಗ್ಗದ ಚಿಕ್ಕಹಳ್ಳಿ ತಾಲೂಕಿನಲ್ಲಿ ನಗರಾಭಿವೃದ್ಧಿ ಇಲಾಖೆ ಮತ್ತೆ ಬರೋದಕ್ಕೆ ನಿರ್ದೇಶನಾಲಯ ಏನಿದೆ ಅದರ ಒಂದು ಫ್ಲೆಕ್ಸ್ ನಲ್ಲಿ ಹೋಲ್ಡಿಂಗ್ ಅಲ್ಲಿ ಇನ್ನು ಕೂಡ ಸಿಎಂ ಮಾಜಿ ಸಿಎಂ ಅಂದ್ರೆ ಮಾಜಿ ಸಿಎಂ ಅಂತ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಇರುವಂತದ್ದು ಅಲ್ಲಿ ಈಗ ಕೂಡ ಅವರ ಹೆಸರಲ್ಲೇ ಕೂಡ ಆ ಹೋಲ್ಡಿಂಗ್ ಮತ್ತೆ ಫ್ಲೆಕ್ಸ್ಗಳು ಕೂಡ ಮುಂದುವರಿಸಿದೆ. ಒಂದು ಕಡೆ ಸರ್ಕಾರ ಬದಲಾದಂತದಲ್ಲಿ ಯೋಜನೆಗಳ ಹೆಸರಲ್ಲಿ ಸಿಎಂ ಗಳ ಹೆಸರಿನಲ್ಲಿ ಹೋಲ್ಡಿಂಗ್ಗಳು ಇರ್ತವೆ, ಅದನ್ನ ಬದಲಾವಣೆಯನ್ನ ಮಾಡಬೇಕಾಗಿತ್ತು. ಈಗ 3 ತಿಂಗಳಾದ್ರೂ ಕೂಡ ಅಧಿಕಾರಿಗಳು ಅದನ್ನ ಬದಲಾವಣೆ ಮಾಡೋ ಕೆಲಸವನ್ನ ಕೂಡ ಮಾಡಿಲ್ಲ. ಪ್ರಮುಖವಾಗಿ ಚಿತ್ತಳ್ಳಿ ಪಟ್ಟಣದ ಮುಖ್ಯ ರಸ್ತೆ ಇರುವಂತ ಏನು ಹೋಲ್ಡಿಂಗ್ ಅಲ್ಲಿ ಪಿಡಬ್ಲಿ ಕಚೇರಿ ಬದಲಿಸಬಹುದು, ಮತ್ತೆ ಪಟ್ಟಣದ ಪ್ರಮುಖ ರಸ್ತೆ ಅಲ್ಲಿರುವಂತಹ ಹೋಲ್ಡಿಂಗ್ ಗಳಲ್ಲಿ ಇನ್ನೂ ಕೂಡ ಸಿಎಂ ಹೆಸರು ಬಸವರಾಜ ಬೊಮ್ಮಾಯಿ ಅಂತ ಕೂಡ ನಮ್ಮದಾಗಿರುವಂತದ್ದು. ಹಾಗಾಗಿ ಒಂದು ಕಡೆ ಅಧಿಕಾರಿಗಳು ಇನ್ನೂ ಕೂಡ ಅಂದ್ರೆ ಅಪ್ಡೇಟ್ ಆಗಿಲ್ಲ, ನಿದ್ರೆಯಿಂದ ಹೊರ ಬಂದಿಲ್ಲ ಅಂತ. ಈಗ ಮೇಲ್ನೋಟ ಕೂಡ ಈ ಒಂದು ಫ್ಲೆಕ್ಸ್ಗಳನ್ನ ಹೋಲ್ಡಿಂಗ್ ಗಳನ್ನ ನೋಡಿದ್ರೆ ಖಂಡಿತವಾಗೂ ಕೂಡ ಕಂಡು ಬರ್ತಾರೆ ಅಂತ ಬಂದಿದ್ದೀವಿ. ಓಕೆ ನವೀನ್, ಯಾವಾಗ ತೆರವು ಮಾಡ್ತೀವಿ, ಏನು ಅದ್ರ ಬಗ್ಗೆ ಏನಾದ್ರೂ ಹೇಳಿದ್ರೆ ಅಥವಾ ನೋಡೋಣ ಅಂತ ಇನ್ನೂ ಹಾಗೆ ಸುಮ್ಮನೆ ಕೂತಿದ್ದಾರಾ ಅಂತ? ನೀತಿ ಪ್ರಮುಖವಾಗಿ ಈ ಒಂದು ಅಂದ್ರೆ ನಗರಾಭಿವೃದ್ಧಿ ಮತ್ತೆ ಪೌರಾಡಳಿತ ನಿರ್ದೇಶನದ ಅಧಿಕಾರಿಗಳಿದ್ದಾರೆ. ಈ ಪ್ರಮುಖವಾಗಿ ಅಲ್ಲಿರುವಂತಹ ಫ್ಲೆಕ್ಸ್ ಅಥವಾ ಹೋಲ್ಡಿಂಗ್ ಗಳಿಂದ ಅದನ್ನ ಇನ್ನೂ ಕೂಡ ತೆಗೆಯೋ ಕೆಲಸವನ್ನ ಮಾಡಿಲ್ಲ. ಒಂದಷ್ಟು ಸಾರ್ವಜನಿಕವಾದ ಗಮನಕ್ಕೆ ತರೋ ಕೆಲಸವನ್ನ ಕೂಡ ಈಗಾಗಲೇ ಮಾಡಿರುವಂತದ್ದು. ಹಾಗಾಗಿ ಅಧಿಕಾರಿಗಳು ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಂಡು ಅಫೆಕ್ಟ್ ತೆಗಿಬೇಕು ಅನ್ನೋದು ಅಲ್ಲಿನ ಸ್ಥಳೀಯರ ಒತ್ತಾಯ ಕೂಡ ಆಗಿರುವಂತದ್ದು ನೀತಿ. ಓಕೆ, ಧನ್ಯವಾದ ನವೀನ್ ತಮ್ಮಲ ಡೀಟೇಲ್ಸ್ಗಾಗಿ. ನೋಡಿ, ಅಲ್ಲಿನ ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನ, ಎಷ್ಟು ನಿರ್ಲಕ್ಷ್ಯವನ್ನು ಅನುಸರಿಸ್ತಾ ಇದ್ದಾರೆ ಅಂತ. ತಮ್ಮ ಕಚೇರಿ ಮುಂದೆ ಇರುವಂಥ ಬ್ಯಾನರ್ ಏನಿದೆ, ನಾವೇನು ಚೇಂಜ್ ಮಾಡಬೇಕು, ಇದೆಲ್ಲ ಸರ್ಕಾರದ ಅಡಿಯಲ್ಲಿ ಬರೋದಲ್ವಾ? ಈಗ ನೀವು ಯಾವುದೋ ರೋಡಲ್ಲಿ ಅಥವಾ ಎಲ್ಲೋ ಇನ್ನೊಂದು ಕಡೆ ಹಾಕಿದ್ದಾರೆ ಅಂತಂದರೆ ಬಿಡಿ, ಯಾರೋ ಹಾಕಿದ್ದಾರೆ ಏನೋ ಅಂತ. ನೀವು ಸರ್ಕಾರಿ ಕಚೇರಿ ಆಗಿ ಆ ಕಾಂಪೌಂಡ್ ಒಳಗೆ ಈ ಥರದ್ದೆಲ್ಲ ಇದೆ ಅಂತ ಹೇಳಿದ್ರೂ ಚೇಂಜಸ್ ಮಾಡಲ್ಲ, ಅಷ್ಟು ಸೋಂಬೇರಿತನ, ಅಷ್ಟು ನಿರ್ಲಕ್ಷ್ಯ. ಯಾವಾಗ ನೀವು ಮೈ ಚಳಿ ಬಿಟ್ಟು ಕೆಲಸ ಮಾಡೋದು? ಒಂದು ಆಫೀಸ್ ಮುಂದೆ ಇರುವಂಥ ಫ್ಲೆಕ್ಸನ್ನೇ ತೆಗೆಯೋದಕ್ಕೆ ಇಷ್ಟು ದಿನಗಳು ಬೇಕು ಅಂದರೆ ಇನ್ನು ಜನರು ಕೆಲಸ ಏನು ಮಾಡಿಕೊಡ್ತೀರಾ ನೀವು?